ನೀರು ತೊಗೊಳ್ತಾ ಇದೆ ನೋಡ್ರಿ. ಟೈಮಿಂಗ್ 42 ಮಿನಿಟ್ಸ್ ತೊಗೊಳ್ತು ನಾರ್ಮಲಲ್ಲಿ. ಬೈ ಡಿಫಾಲ್ಟ್ ಆಗಿ ವಾಶ್ ಸ್ಟಾರ್ಟ್ ಆಯ್ತು ಇವಾಗ. ಆಮೇಲೆ ನೆಕ್ಸ್ಟ್ ರಿನ್ಸ್ ಆಗುತ್ತೆ, ಸ್ಪಿನ್ ಆಗುತ್ತೆ, ಆಫ್ ಆಗಿಬಿಡುತ್ತೆ. ನೀರು ತೊಗೊಳುತ್ತೆ ಆಟೋಮೆಟಿಕ್. ಎಷ್ಟು ಬೇಕೋ ಅಷ್ಟು ನೀರು ತೊಗೊಳ್ತಾರೆ ಅದು ಅವರಿಗೆ. ಸೊ ನೆಕ್ಸ್ಟ್ ನಮಗೆ ಇಲ್ಲಿ ಏನದ ಅಂದರೆ ಆಟೋಮೆಟಿಕ್ ವಾಶ್ ರಿನ್ಸ್ ಆಗಿ ಆಫ್ ಆಗಿಬಿಡ್ತದ್ರೆ. ನೆಕ್ಸ್ಟ್ ನಮ್ಗೆ ಇಲ್ಲಿ ಪ್ರೋಗ್ರಾಮ್ ಬಟನ್ ಇದೆ ನೋಡ್ರಿ. ಪ್ರೋಗ್ರಾಮ್ 1 ಪ್ರೋಗ್ರಾಮ್ 2 ಅಂತ ಅಂದ್ರೆ ಇಲ್ಲಿ ನಿಮಗೆ ಏನದ ಅಂದ್ರೆ ಚೇಂಜಸ್ ಮಾಡ್ಕೋಬಹುದು. ಟರ್ಬೋ ವಾಶ್ ಅಂತ ಇದೆ. ಸೊ ನೀವು ಜಾಸ್ತಿ ಗಲೀಜ್ ಬಟ್ಟೆ ಇದ್ರೆ ಇದರಲ್ಲಿ ಅಂದ್ರೆ 20-30% ವಾಶ್ ಟೈಮ್ ಕ್ಲೀನಿಂಗ್ ಆಗುತ್ತೆ ಇದರಲ್ಲಿ. ಅಂದ್ರೆ ನಾವು ಇದೇ ಮಾಡಬಹುದು. ಟರ್ಬೋ ಓಪನ್ ಮಾಡಿದ ಕೂಡಲೇ ಇದನ್ನ ಮಾಡ್ಕೊಂಡು ಇದನ್ನ ಒತ್ತಿದ್ರೆ ಅದು ಆಗ್ತದೆ. ನೀವು ಚೇಂಜಸ್ ಬಟ್ಟೆ ಪ್ರಕಾರ ಚೇಂಜ್ ಮಾಡ್ಕೋಬೇಕ್ರಿ. ಇದೆಲ್ಲ ಪ್ರೋಗ್ರಾಮ್ ಚೇಂಜಸ್ ಆಗ್ತದೆ. ನೀವು ಇಲ್ಲಿ ನೋಡ್ರಿ ಆನ್ ಮಾಡೋದು ಫಸ್ಟ್ ಸ್ವಲ್ಪ ನಾರ್ಮಲ್ ಬರ್ತದೆ, ಸ್ಟಾರ್ಟ್ ಮಾಡ್ಬೇಕು ಅಷ್ಟೇ, ಮತ್ತೇನೇ ಇಲ್ಲ. ಬಟ್ಟೆ ನೀವು ಚೇಂಜಸ್ ಮಾಡ್ಕೊಳ್ಳೋದಿತ್ತು ಅಂದ್ರೆ ಪ್ರೋಗ್ರಾಮ್ ಬಟ್ಟೆ ಅಲ್ಲ, ಅದು ನಾರ್ಮಲ್ ಆದ್ಮೇಲೆ ಮತ್ತೆ ಚೇಂಜ್ ಮಾಡ್ಕೋಬಹುದು. ಮೊದಲೇ ಮಾಡ್ಬಿಡುದು. ಈಗ ಅದರ ಫೌಜಿ ಅಂತ ಬರ್ತಿತ್ತಲ್ಲ, ಇದ್ರಲ್ಲಿ ನಾರ್ಮಲ್ ಆಗಿ ಕೊಟ್ಟಿದ್ದಾರೆ. ಏನ್ ಮಾಡೋದ್ ಬೇಕಾಗಿಲ್ಲ, ಆನ್ ಮಾಡ್ರಿ, ಸ್ಟಾರ್ಟ್ ಮಾಡ್ರಿ, ಬಟ್ಟೆ ಹಾಕಿ ಅಷ್ಟೇ, ಮತ್ತೇನಿಲ್ಲ. ಆಟೋಮೆಟಿಕ್ ಆಗ್ತದೆ. ಬಟ್ಟೆ ಬೇರೆ ಇದ್ದು ಅಂದ್ರೆ ಜಾಸ್ತಿ ಗಲೀಜ್ ಇದ್ದು ಅಂದ್ರೆ ಚೇಂಜಸ್ ಮಾಡ್ಕೊಳ್ರಿ ಪ್ರೋಗ್ರಾಮ್. ಚೇಂಜಸ್ ಮಾಡಿ ಸ್ಟಾರ್ಟ್ ಮಾಡಿ. ಒಂದು ಸ್ಮಾಲ್ ವಾಶ್ ಅಂತ ಬರ್ತದೆ. ನಿಮಗೆ ಹೇಳ್ತೀನಿ ಇಲ್ಲಿ. ನೆಕ್ಸ್ಟ್ ಇದೆ ನೋಡಿ ಟರ್ಬೋ ವಾಶ್ ಅದೆಲ್ಲ. ನೆಕ್ಸ್ಟ್ ನಿಮಗೆ ಕ್ವಿಕ್ ವಾಶ್ ಇದೆ ಅಂತ. ನಿಮ್ ಕ್ವಿಕ್ ವಾಶ್ ನೀವು ಕೇಳೋದು 22 ಮಿನಿಟ್ಸ್ ಅಲ್ಲಿ ನಿಮ್ಗೆ ವಾಶ್ ಆಗ್ತದೆ, ರಿನ್ಸ್ ಆಗ್ತದೆ, ಸ್ಪಿನ್ ಆಗ್ತದೆ. ನಿಮಗೇನು ಅಂದ್ರೆ ಇದ್ರಲ್ಲಿ ನಿಮ್ಗೆ ಡೈಲಿ ಅಂದ್ರೆ ನಿಮ್ಗೆ ಒಂದಿನದ ಬಟ್ಟೆಗಳು ಇರ್ತಾವಲ್ರಿ, ಜಾಸ್ತಿ ಗಲೀಜ್ ಇರಲ್ಲ. ನಿಮ್ಗೆ ಅರ್ಜೆಂಟ್ ಹೋಗೋದಿತ್ತು ಅವ್ರಿಗೆ ಅದು ಬರೋಬರಿ. ಇದನ್ನ ಹಾಕಿದ್ವಿ ಅಂದ್ರೆ ಅದು ಪೌಡರ್ ಇರ್ತದಲ್ಲ, ಅದು ಬಟ್ಟೆ ಒಳಗೆ ಕೂತ್ಬಿಡ್ತದೆ. ಒಂದ್ ನಿಮಿಷ, ನಾನು ನಿಮ್ಗೆ ಲಾಸ್ಟ್ ನಿಮ್ಗೆ ಡೌಟ್ ಇದೆ ಕೇಳ್ರಿ. ಯಾವುದೇ ಇರಲಿ 22 ಮಿನಿಟ್ಸ್ ನೀವು ವಾಶ್ ಇದನ್ನ ಜಾಸ್ತಿ ಗಲೀಜ್ ಇಲ್ಲ ಬಟ್ಟೆ ಏರ್ ಜೊತೆ ಮಾತ್ರ ಆಗ್ಬೇಕು ಈ ಫಂಕ್ಷನ್ ಅಲ್ಲಿ. ಜಾಸ್ತಿ ಹಾಕಂಗಿಲ್ರಿ, ಕ್ಲೀನಿಂಗ್ ಆಗೋದಿಲ್ಲ ಜಾಸ್ತಿ ಆಗ್ಬಿಟ್ರೆ. ಅನ್ಬ್ಯಾಲೆನ್ಸಿಂಗ್ ಅವೆಲ್ಲ ಎರರ್ ಬರುತ್ತೆ ಜಾಸ್ತಿ ಆಗ್ಬಿಟ್ರೆ. ನೆಕ್ಸ್ಟ್ ನಮಗೆ ಇಲ್ಲಿ ಸ್ಟ್ರಾಂಗ್ ಜೀನ್ಸ್ ಅಂತಿದ್ದಾರೆ. ಜೀನ್ಸ್ ಅಂತ ಬಟ್ಟೆಗಳು ಸ್ಟ್ರಾಂಗ್ ಆಗಿ ಅಥವಾ ಬೆಡ್ಶೀಟ್ ಇದೆಲ್ಲ ಸ್ಟಡಿ ಮಾಡ್ಕೋಬೇಕ್ರಿ. ಅಂದ್ರೆ 3 kg ಸ್ಟಡಿ ಮಾಡ್ಕೋಬೇಕು ಜೀನ್ಸ್ ಬಟ್ಟೆ. ಅಥವಾ ಬೆಡ್ಶೀಟ್ ಇದ್ರೆ ಲೈಟ್ ಆಗಿದ್ರೆ 2 ಹಾಕೊಂಡ್ಬಿಡ್ರಿ, ವೇಟ್ ಇದ್ರೆ 1 ಹಾಕೊಂಡ್ಬಿಡ್ರಿ. ನೆಕ್ಸ್ಟ್ ನಮಗೆ ಇಲ್ಲಿ ಇದೇ ಬಟನ್ ಪ್ರೆಸ್ ಮಾಡಿದಾಗಿಲ್ಲಿ ನೆಕ್ಸ್ಟ್ ನಾರ್ಮಲ್ ಅಲ್ಲಿ ಸೇಮ್ ಪ್ರೀ ವಾಶ್ ಅಂತ ಕೊಟ್ಟಿದ್ದಾರೆ. 8 ನಿಮಿಷ ಎಕ್ಸ್ಟ್ರಾ ವಾಶ್ ಟೈಮಿಂಗ್ ಇರುತ್ತೆ ಇದರಲ್ಲಿ. ಅಂದ್ರೆ ನೀವು ಜಾಸ್ತಿ ಗಲೀಜ್ ಇದ್ರೆ ಇದು ಸೆಲೆಕ್ಟ್ ಮಾಡಿ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ರಿ. ನೆಕ್ಸ್ಟ್ ಎಕ್ವಾ ರಿಸರ್ವ್ ಅಂತಿದೆ ನೋಡ್ರಿ. ವಾಶ್ ಆಗ್ತದೆ, ರಿನ್ಸ್ ಆಗುತ್ತೆ, ಸ್ಪಿನ್ ಆಗೋದಿಲ್ಲ. ಅಂದ್ರೆ ನಿಮಗೇನಾರ ಅದೇ ನೀರಲ್ಲಿ ನಿಮ್ಗೇನಾರ ಅಂದ್ರೆ ನೀರ್ ಹೊರ ಹಾಕೋದಿಲ್ಲ. ಅದೇ ನೀರಲ್ಲಿ ನಿಮ್ಗೆ ನೀರಿನ ಶಾರ್ಟೇಜ್ ಇತ್ತಂದ್ರೆ ಬೇರೆ ಬಟ್ಟೆ ಹಾಕಿ ವಾಶ್ ಮಾಡ್ಕೋಬಹುದು. ಸೊ ಇದನ್ನ ಸಪ್ರೇಟ್ ಆಗಿ ಹೇಳ್ತೀನಿ ಸ್ಪಿನ್ ಹ್ಯಾಂಗ್ ಮಾಡ್ಬೇಕಂತ. ನೆಕ್ಸ್ಟ್ ಜೆಂಟಲ್ ಅಂತಿದೆ ನೋಡ್ರಿ. ಉಲಾನ್ ಬಟ್ಟೆಗಳು, ಸಾರೀಸ್ ಅಂತ ಬಟ್ಟೆಗಳು ಹಾಕೋಬಹುದು ಇದರಲ್ಲಿ. ನೆಕ್ಸ್ಟ್ ಟಪ್ ಕ್ಲೀನ್ 1 hour 44 minutes ಇದ್ದು. ಸೊ ಮಷಿನ್ ನೀವೇನು ಡೈಲಿ ಯೂಸ್ ಮಾಡ್ತಿರಲ್ಲ, ಸೊ ಇದು ಡ್ರಮ್ ಕ್ಲೀನಿಂಗ್ ಸಲುವಾಗಿ ಇದ್ದಿರುತ್ತೆ ಟಪ್ ಕ್ಲೀನ್ ಅಂದ್ರೆ. ಸೊ ನೀವೇನಾದ್ರೆ ಒಂದು ಎಸಿಡ್ ಪೌಡರ್ ಬರುತ್ತೆ, ಡಿಸ್ಕೇಲಿಂಗ್ ಪೌಡರ್ LG ಕಡೆ ಅಂದ್ರೆ. ಸೊ ನಿಮಗೇನಾದ್ರು ಡೈಲಿ ಯೂಸ್ ಮಾಡ್ತಿರೋ ವಾಷಿಂಗ್ ಮಷಿನ್ ಅಂದ್ರೆ ಎವ್ರಿ 30 ವಾಶಿಗೆ ಹಾಕೋದಿರ್ತಾರೆ. ಅಂದ್ರೆ ಕಂಪಲ್ಸರಿಯಾಗಿ 1 ತಿಂಗಳು ಅಥವಾ 1.5 ತಿಂಗಳು ನೀವು ಹಾಕೋಲೇಬೇಕು ಅದು ಪೌಡರ್. ಸೇಮ್ ಇಲ್ಲಿ ಡಿಟರ್ಜೆಂಟ್ ಬಾಕ್ಸ್ ಅಲ್ಲಿ ಅದು ಪೌಡರ್ ಬರುತ್ತೆ 100 ಗ್ರಾಮ್ ಪ್ಯಾಕೆಟ್. ಹಾಕೊಂಡ್ಬಿಟ್ಟು ನೀವೇನಾದ್ರು ಈ ಪ್ರೋಗ್ರಾಮ್ ಸೆಲೆಕ್ಟ್ ಮಾಡಿ ಈ ತರ ಸ್ಟಾರ್ಟ್ ಮಾಡ್ಬೋದು. ಟಪ್ ಕ್ಲೀನ್ ಲಾಸ್ಟ್ ಇದೆ ನೋಡ್ರಿ. ಸೊ ಸೆಲೆಕ್ಟ್ ಮಾಡಿ ಎವ್ರಿ 30 ವರ್ಷ 1 ತಿಂಗಳು 1.5 ತಿಂಗಳು ಕಂಪಲ್ಸರಿ ಆಗಿ ಹಾಕೋಲೇಬೇಕು. ಇಲ್ಲ ಸ್ಮೆಲ್ ಬರತ್ರಿ, ಬಟ್ಟೆ ಕ್ಲೀನಿಂಗ್ ಆಗೋದಿಲ್ಲ. ಅಲ್ಲ ಹಂಗಿತ್ತ 1.5 ತಿಂಗಳು ಹಾಕೊಳ್ರಿ ಅಥವಾ 2 ತಿಂಗಳು ಹಾಕೊಳ್ರಿ ನಡೀತದ, ಅದಕ್ಕೇನಿಲ್ರಿ. ಫುಲ್ ನೀರು ತೊಗೊಳ್ತಾರೆ, ಬಟ್ಟೆ ಹಾಕೋಗ್ಬಿಡೋದು ಈ ಫಂಕ್ಷನ್. ಫುಲ್ ನೀರು ತೊಗೊಂಡು ವಾಶ್ ಮಾಡ್ತಾರೆ, ಫುಲ್ ಕ್ಲೀನ್ ಆಗಿಬಿಡತ್ತಾರೆ. ಕಂಪಲ್ಸರಿ ಮಾಡ್ಕೊಳ್ರಿ ಇದೊಂದು. ಸೊ ನಿಮ್ಗೆ ಇಲ್ಲಿ ಎಕ್ಕರ್ ಯೂಸರಲ್ಲಿ ನೀರು ಹೋಗಲ್ಲ ಅಂತ ಹೇಳಿದೆ ನಿಮಗೆ. ಲಾಸ್ಟ್ ನೀವು ಆನ್ ಮಾಡಿ ಸ್ಪಿನ್ ಮಾಡಿ. ಸ್ಪಿನ್ ಮಾಡಿದಾಗ ಲಾಸ್ಟ್ ಪ್ರೊಸೆಸ್ ಬರುತ್ತೆ ನೋಡ್ರಿ, ಸ್ಪಿನ್ ಸ್ಟಾರ್ಟ್, ನೀರು ಹೊರ ಹೋಗೋತ್ರ. ಸೊ ನೀವು ಸಪ್ರೇಟಾಗಿ ಹಸಿ ಬಟ್ಟೆ ಹಾಕಿಬಿಟ್ಟು ಡ್ರೈನು ಮಾಡ್ಕೋಬೋದು. ಆ ಸಪ್ರೇಟ್ ನೀರು ಹೋಗ್ತಾ ಇದೆ ನೋಡ್ರಿ. ಸೊ ನೀವು ಇಲ್ಲಿ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ನೀವು ನನಗೆ ಏನಾರ ಕೇಳ್ಕೊಂಡ್ಬಿಡ್ರಿ. ಇವಾಗ ನೀವೇನೋ ಹೇಳ್ತಾ ಇದ್ರಿ. ಈಗ 22 ಕ್ಲಾಸ್ ಅದಲ್ಲ, ಹೌದು ಕ್ಲಾಸ್ ಹಾಕೋಣ ಏನಾಗ್ತದ, ಪೌಡ್ರು ಬಟ್ಟೆ ಒಳಗ ಪೌಡರ್ ಜಾಸ್ತಿ ಆಗ್ತಾ ಇದೆ ಒಂದು ರೀಸನ್. ಇಲ್ಲ ಬಟ್ಟೆ ಜಾಸ್ತಿ ಆಗ್ಲತ್ತಿರುವ ನೀರ್ ಯಾಕಂದ್ರೆ ರೀಸನ್ ಆಗ್ಬೇಕಂದ್ರೆ ನೀರ್ ಕಡಿಮೆ ಹೋಗ್ತದೆ ಅದರಲ್ಲಿ. ಸೊ ಹಾಗಾಗಿ ನಿಮ್ಗಿಂದ ಉಳಿತದ್ರಿ ಅದು. ಬಟ್ಟೆ ಗೊತ್ತಾಯ್ತ್ರಿ ನಾನು ಹೇಳೋದ್ರಿ ಎಕ್ಸಾಕ್ಟ್ಲಿ. ಬಟ್ಟೆ ಕಡಿಮೆ ಹಾಕೊಳ್ಬೇಕ್ರಿ.
ಬಟ್ಟೆ ಕಡಿಮೆ ಹಾಕೋಬೇಕು, ಡಿಟರ್ಜೆಂಟ್ ಕೂಡ ಕಡಿಮೆ ಹಾಕಬೇಕು, ಬಟ್ಟೆ ಅಷ್ಟು ನೀರ್ ಟೈಮಿಂಗ್ ಕಡಿಮೆ ತಗೋತಾರೆ ಅದ್ರ ಸಲುವಾಗಿ ವಾಟೆ. ಸೊ ಹಾಗಾಗಿ ಅಂದ್ರೆ ಉಳ್ದಿರ್ತಾವ, ಗೊತ್ತಾಯ್ತಲ್ರಿ ಕ್ಲಿಯರ್. ಇಲ್ಲೆಲ್ಲ ಇವು ಬಟನ್ಸ್ ಇದೆ ರೀ ಎಕ್ಸ್ಟ್ರಾ, ನಿಮ್ಗೆ ಸೈಡ್ ಲೆವೆಲ್ ಅಂತ ಕೇಳ್ಸಂದ್ರೆ ಮ್ಯಾನ್ಯುವಲ್ ಆಗಿ ನಿಮಗೆ. ಸೊ ಇದು ಆಟೋಮೆಟಿಕ್ ಇದೆ, ಆಟೋಮೆಟಿಕ್ ಯೂಸ್ ಮಾಡ್ಕೊಂಡ್ಬಿಟ್ರೆ. ಸೊ ಇಲ್ಲಿ ಲೈಟ್ ಆಗಿ ಹೆವಿ ಬಟ್ಟೆ ಇದ್ರೆ, ನಾರ್ಮಲ್ ಬಟ್ಟೆ ಇದ್ರೆ, ಲೈಟ್ ಆಗಿ ಬಟ್ಟೆ ಇದ್ರೆ. ಸೊ ಇಲ್ಲಿ ನೆಕ್ಸ್ಟ್ ಇದು ಬಿಪ್ಪರ್ ಸೌಂಡ್ ಬರ್ತದೆ ನೋಡ್ರಿ, ಬಟನ್ ಪ್ರೆಸ್ ಮಾಡಿದಾಗ ಆಫ್ ಮಾಡ್ಕೋಬಹುದು, ಲೋ ಕಡಿಮೆ ಇಟ್ಕೋಬಹುದು, ಹೈ ಸೌಂಡ್ ಜಾಸ್ತಿ ಇಟ್ಕೋಬಹುದು. ಸೊ ವಾಟರ್ ಲೆವೆಲ್ ಹೆಚ್ಚು ಕಡಿಮೆ, ಇದು ಮ್ಯಾನ್ಯುವಲ್ ಇದಾರೆ, ಮಾಡಕ್ ಹೋಗ್ಬೇಡಿ, ಗೊತ್ತಾಗಲಿಲ್ಲ ಹೆಚ್ಚು ಕಡಿಮೆ ಆಗ್ಬಿಡ್ತದೆ. ವಾಶ್ ಟೈಮ್ ಆಟೋಮೆಟಿಕ್ ಯೂಸ್ ಮಾಡ್ಕೊಂಡ್ಬಿಡ್ರಿ. ನೆಕ್ಸ್ಟ್ ನಿಮ್ಗೆ ಇಲ್ಲಿ ಸೋಕಿಂಗ್ ಆಪ್ಷನ್ ಬರ್ತದೆ ರೀ ನಿಮಗಿಲ್ಲಿ. ಸೊ ಯಾವುದೇ ಪ್ರೋಗ್ರಾಮ್ ಇರಲಿ ಇದರಲ್ಲಿ, ಯಾವುದೇ ಅಂತಲ್ಲ, ನಾರ್ಮಲ್ ಪ್ಯೂರ್ಸ್ ಇದರಲ್ಲೆಲ್ಲ ಬರ್ತದ್ರೆ. ಸೋಕಿಂಗ್ ಇಲ್ಲಿ ವಾಶ್ ಟೈಮ್ ನೀವು ಪ್ರೆಸ್ ಮಾಡ್ಕೊಂತ ಹೋದಾಗ ನಿಮಗೆ ಅಂದ್ರೆ ಟೈಮ್ ಜಾಸ್ತಿ ಆದಾಗಲಿ ಸೋಕ್ ಇದೆ ನೋಡ್ರಿ, ಇದು ಲೈಟ್ ಬರ್ತದೆ ನೋಡ್ರಿ, ಬಂದು ನೋಡ್ರಿ ಸೋಕ್ 15 ಮಿನಿಟ್ಸ್, 25 ಮಿನಿಟ್ಸ್, 35 ಮಿನಿಟ್ಸ್, ಲಾಸ್ಟ್ 35 ಮಿನಿಟ್ಸ್. ಅಂದ್ರೆ ನೀವು ಬಟ್ಟೆ ನೆನೆಯಾಕೆ ಇಡ್ತಾರಲ್ಲ ಬಕೆಟಲ್ಲಿ ಹೊರಗೆ, ಆ ಥರ ಏನದ ಅಂದ್ರೆ ಓನ್ಲಿ ಒಣಗಿದೇ ಹಾಕ್ಬೇಕ್ರಿ ಇದ್ರಲ್ಲಿ, ಡ್ರೈನೇ ಹಾಕೋಬೇಕು, ಹಸಿ ಹಾಕ್ಬಾರ್ದ್ರಿ. ಸೊ ನೀವು ಹೊರಗಿನಿಂದ ಕ್ಲೀನಿಂಗ್ ಆಗಲ್ಲ ಇತ್ತು, ಅದು ನೆನೆಸಿಡ್ತೀರ 15 ನಿಮಿಷ 20 ನಿಮಿಷ. ಸೇಮ್ ಇದರಲ್ಲಿ ನೀವು ಸೆಲೆಕ್ಟ್ ಮಾಡಿ ಆ ಥರ 15 ನಿಮಿಷ 25 ನಿಮಿಷ 35 ನಿಮಿಷ ಸೆಲೆಕ್ಟ್ ಮಾಡಿ ಸ್ಟಾರ್ಟ್ ಮಾಡಿದಾಗ ಟೈಮ್ ಆ್ಯಡ್ ಆಗುತ್ತೆ, ಅಷ್ಟೇ ಹೆಚ್ಚಿಗೆ ಆಗ್ತದೆ. ಅಂದರೆ ಸ್ವಲ್ಪ ನೀರು ತೊಗೊಂಡು ಸ್ವಲ್ಪ ತಿರುಗಿಬಿಟ್ಟು ನಿಂತು ಬಿಡ್ತಾರೆ. ಸೊ ಜಾಸ್ತಿ ಕ್ಲೀನಿಂಗ್ಸ್ ಎಲ್ಲ ನೆಂದು ಬರೋದು. ಸೊ ನೀವು ಈ ಥರ ಮಾಡ್ಕೋಬೋದು, ನೀವು ಜಾಸ್ತಿ ಗಲೀಜಿದ್ರೆ. ಓಕೆ, ನಿಮಗೆ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ನನಗೆ ತಿಳ್ಕೊಂಬೇಡ್ರಿ. ಇಲ್ಲಿ ಈ ಸದ್ಯ ಏನು ಡೌಟ್ ಇಲ್ಲ, ನಾವು ಮಾಡಿದ್ದು ನಮ್ಗೆ ಗುರ್ತದ. ಇದೇ ಗ್ರೂಪ್ ವಾಯ್ಸ್ನಾಗೆ ಒಂದು ಸಮಸ್ಯೆ ಅವರಿಗೆ ಕೇಳಿದ್ರು. ಇಲ್ಲಿ ನಿಮ್ಗೆ ಇಲ್ಲಿ ಡಿಲೇ ಅಂಡ್ ಆಪ್ಷನ್ ಬಿ ಅದಾರೆ. ಸೊ ನಿಮ್ಗೆ ಕನ್ಫ್ಯೂಸ್ ಆಗ್ತಿತ್ತ ಯೂಸ್ ಮಾಡಕ್ ಹೋಗ್ಬೇಡ್ರಿ. ಸೊ ಡಿಲೇ ಅಂದ್ರೆ ಮಷಿನ್ ಡಿಲೇ ಆಗ್ತದೆ, 3 hours 4 hours. ನೀವು ಎಲ್ಲಿಗಾದ್ರೂ ಹೋಗಿದ್ದಂದ್ರೆ ಬಟ್ಟೆ ಹಾಕಿ ಸ್ಟಾರ್ಟ್ ಮಾಡ್ತಿದ್ರೆ ಎಷ್ಟು ಅವರ್ಸ್ ನೀವು ಬರ್ತಿರಲ್ಲ ಅಂತ ಅವರ್ಸ್ ನೀವು ಇಲ್ಲಿ ಸೆಲೆಕ್ಟ್ ಮಾಡಿ ಸ್ಟಾರ್ಟ್ ಮಾಡಿದ್ರೆ ಮಷಿನ್ ಸ್ಟಾರ್ಟ್ ಆಗುತ್ತೆ. ಸೊ ಜಸ್ಟ್ ಡಿಲೇ ಆಗ್ಬೋದು ಹೋಗ್ತದೆ, ನೀವು ಬಂದ ನಂತರ ಫಿನಿಶ್ ಆಗಿರುತ್ತೆ, ಬಿಫೋರ್ ಸ್ಟಾರ್ಟ್ ಆಗಿ ಫಿನಿಶ್. ಇದು ನೀವು ಕನ್ಫ್ಯೂಸ್ ಆಗ್ತದೆ, ಯೂಸ್ ಮಾಡಕ್ ಹೋಗ್ಬೇಡ್ರಿ. ಓಕೆ, ಇದು ನಿಮ್ಗೆ ಇದು ನೆಕ್ಸ್ಟ್ ಇದನ್ನು ಕ್ಲೀನ್ ಮಾಡ್ಕೋಬೇಕು, ಡಸ್ಟ್ ಕಲೆಕ್ಟರ್ ಇರ್ತದ್ರೆ. ಸೊ ಇದು ಬ್ರಷ್ನಿಂದ ತೆಗೆದು ಕ್ಲೀನ್ ಕಂಪಲ್ಸರಿ ಮಾಡಬೇಕು, ಮಾಡಿಲ್ಲ ಅಂದ್ರೆ ಬ್ಲಾಕ್ ಆಗ್ಬಿಡ್ತಾರೆ. ಇದು ತೊಳಿಲಿಕ್ಕೆ ಬರೋದಿಲ್ಲ, ಅದು ಒಳಗೆ ಬರುತ್ತೆ. ನೀವು ಡಿಟರ್ಜೆಂಟ್ ನಾನು ಅದೇ ಹೇಳ್ತೇನೆ ಅಲ್ರಿ, ಇದರ ತಗೊಳ್ಬೇಕು, ಆ ಕಡೆ ಪ್ರೆಸ್ ಮಾಡಿ ತಗೊಂಡು ಕ್ಲೀನ್ ಮಾಡ್ಕೊಂಡು. ಜಾಸ್ತಿ ಡಿಟರ್ಜೆಂಟ್ ಹಾಕೋದ್ರಲ್ಲಿರ್ತದಿಂದ ಕೂತ್ಬಿಡ್ತದೆ ಅಷ್ಟೇ ಅದು. ಓಕೆ, ಯಾವುದ್ರ ಇದು ಸೊ ಇದು ನೀವು ಇಲ್ಲಿ ಸಾಫ್ಟ್ನರ್ ಹಾಕ್ತೀರ ಅಂದ್ರೆ ಸಾಫ್ಟ್ನರ್ ನೀವು ಯೂಸ್ ಮಾಡ್ತೀರ, ನೀಲಿ ಕಂಫರ್ಟ್ ಏನಾದ್ರು ಹಾಕೋಬೇಕು. ಇಲ್ಲ ಇಲ್ಲ ಹಾಕೋಬೇಕು, ಹೌದು ಇಲ್ಲ ಹಾಕೋಬೇಕು. ಡೈರೆಕ್ಟ್ ಅಂದ್ರೆ ಅದು ವಾಶ್ ಟೈಮಲ್ಲಿ 2 ಇದು ಆಗ್ಬಿಡ್ತದೆ. ಸೊ ಫ್ರಂಟ್ ಲೋಡಲ್ಲಿ 15 ಮಿನಿಟ್ಸ್ ಬರ್ತದಲ್ಲ ಆವಾಗ ಹಾಕ್ತೀನಿ. ಕಂಫರ್ಟ್ ಆಗೋ ಟೈಮ್ ಏನು ಅದು ನೋಡ್ರಿ ರೇಂಜ್ ಟೈಮಲ್ಲಿ ಹಾಕೋಬೇಕು. ಅದೇ ಟೈಮ್ಗೆ ಹಾಕ್ತೀನಿ. 6.5 kg ಮಷೀನ್ ಇದೆ ರೀ, ಓನ್ಲಿ 6 ಜೊತೆ ಬಟ್ಟೆ ಹತ್ರ ಹಾಕೊಂಡ್ಬಿಟ್ಟು ಅಷ್ಟೇ. ಒಂದ್ಸಲ ನೀರು ಡ್ರೈನ್ ಆದ್ಮೇಲೆ ಮತ್ತೊಮ್ಮೆ ಇದು ತಗೋತದ, ನೀರು ತಗೋತದ. 10 ವರ್ಷ ಮೋಟರ್ ಮೇಲೆ ವ್ಯಾರಂಟಿ ಇದೆ ರೀ, 2 ವರ್ಷ ನಿಮ್ಗೆ ಮಷೀನ್ ವ್ಯಾರಂಟಿ ಇರುತ್ತೆ. ಸಣ್ಣ ಪುಟ್ಟ ಎಲ್ಲ ಪಾರ್ಟ್ಸ್ ಇರುತ್ತಲ್ಲ.